ಜಾಸ್ತಿ ಏನಾದರೂ ಮಾತಾಡಕ ಹೋದ್ರೆ ಲಾಠಿ ತಗೊಂಡ ಬರ್ತೀವಿ ಪೊಲೀಸ್ ಕೈಯಲ್ಲಿ ಓಡಿಸ್ತೀವಿ ಅಂತಾರೆ ಪೊಲೀಸರು ಪೊಲೀಸರು ಕರ್ಕ ಬಂದ್ಬಿಟ್ಟು ಅವರಿಗೆ ಎದುರುಗಬಿಟ್ಟು ನಾವು ಓಡಕ ಬಿಡಬೇಕಾ ಲಾಠಿ ಏನಂಗನ ಸತ್ತೋಗ್ಲಿ ಪೊಲೀಸರು ಮಾತ್ರ ಕೋಲ್ ತೋರಿಸ್ಬಿಟ್ರೆ ಭಯ ಬಿಡ್ತಾರೆ ಅಂತ ನಾವು ಭಯಗೆ ಬೀಳಲ್ಲ ಅಲ್ಲ ಲಾರಿ ಬರಬೇಕಾದ್ರೆ ಹಿಂದೆ ಒಂದು ಪೊಲೀಸ್ ಜೀಪು ಮುಂದೆ ಒಂದು ಪೊಲೀಸ್ ಜೀಪು ಈ ಕಸಿಕ್ ಇಷ್ಟು ಬೆಂಬಲ ಕೊಡ್ತಿದ್ದೀರಲ್ಲ ಇಲ್ಲಿ ಮನುಷ್ಯರು ಇದ್ದಾರಾ ಇಲ್ವ ಅನ್ನೋದು ಗೊತ್ತಾ ಗವರ್ನಮೆಂಟ್ ಗೆ ಮನೆಗೆ ಒಳಗಡೆ ನುಗ್ಗಕ್ಕಾಗಲ್ಲ ಬಾಕ್ಲೆಲ್ಲ ಮೆತ್ತುಕೊತವ ಹಂಗೆ ಒಳಗಡೆ ತೂರುಗುದ್ರೆ ಹಂಗೆ ಮಕ್ಕ ಮೆತ್ಕೊತ ನೋಡ್ರಿ ಇಲ್ಲಿ ಇದು ಕಾಣ್ತಾ ಐತೆ ನೋಡ್ರಿ ನಾವ್ ಹೆಂಗ್ ಬದುಕೋದ್ ಬಾಳದಿಲ್ಲಿ ಇದ್ರ ಬಗ್ಗೆ ಹೇಳಿದಾರೆ ಯಾರಿಗಾದ್ರೂ ಅಧಿಕಾರಿಗಳಿಗೆ ಹೇಳಿದ್ವಲ್ಲ ಎಲ್ಲರಿಗೂ ಹೇಳಿದ್ವಿ ಯಾರು ಕೇಳ್ತಾ ಇಲ್ಲ ಸುಮ್ಮನೆ ಬತ್ತರೆ ನೋಡ್ಕೊಂತಾರೆ ಬೈತಾ ಇರ್ತಾರೆ ಅಷ್ಟೇ ಅವ್ರು ಮಾಡೋ ಕೆಲಸ ಜಾಗಲ್ಲ ಅವರೇ ತಗೊಂಡ್ಬಿಡ್ಲಿ ನಮ್ ಕಡೆ ಬೇರೆ ಕಡೆ ಮನೆ ಕಟ್ಬಿಡ್ಸ್ಬಿಟ್ಬಿಡ್ಲಿ ಈ ಕಡೆ ಎಲ್ಲ ನಾವೆಲ್ಲ ಹೋಗಿ ಜಗಳ ಮಾಡಿದ್ದಕ್ಕೆ ಈ ಕಡೆ ಗಾಡಿಗಳು ಬರಲ್ಲ ಬರಲ್ಲ ಅಂತಾರೆ ನೈಟ್ ನೈಟ್ ಕಳಿಸ್ತಾವ್ರೆ ಎಲ್ಲರಿಗೂ ಸೋಮಶೇಖರೇನೆ ಅಯ್ಯಪ್ಪನ್ ಗೊತ್ತಿರ್ಬೇಕಲ್ಲ ಹಂಗ ನೀವ್ ಹೋಗಿ ಹೇಳಿದೀರಾ ಎಲ್ಲರಿಗೂ ಹೇಳಿದ್ವಲ್ಲ ನಂಬರ್ ಗಳಾಗವ್ರಲ್ಲ ಅವ್ರ ಹೋಗಿ ಹೇಳವ್ರಲ್ಲ ನಿಲ್ಸ್ತೀವಿ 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 ಅಂತವ್ರೆ ನಿಲ್ಸಲೇ ಇಲ್ಲ ಈಗ ಇನ್ನು 2 ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಐತೆ ಸೋ ಬತ್ತಿವಿ ವೋಟ್ ಹಾಕ್ಬಿಟ್ಟು ಅವರಿಗೆ ಗೆದ್ದಿಸ್ಬಿಟ್ಟು ನಾ ಮೂರ್ ನಾಮ ಇಕ್ಕೊಂಡು ಹೋಯ್ತಿವೆ ಇಟ್ ಹಾಕಲ್ಲ ನಮ್ಗೆಲ್ಲ ನಿಲ್ಸ್ಬಿಟ್ರೆ ವೋಟ್ ಹಾಕ್ತಿವಿಲ್ಲ ಅಂದ್ರೆ ಹಾಕಲ್ಲ ಆ ತರ ಇಲ್ಲ ಫಸ್ಟ್ ನಿಲ್ಸಲಿ ಆಮೇಲೆ ವೋಟ್ ಹಾಕಣ ಇಲ್ಲಿ ಈ ತರ ಪ್ರಾಬ್ಲಮ್ ಇದೆ ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ಮೂಗಲ್ಲಿ ರಕ್ತ ಬರುತ್ತೆ ಸರ್ ತಲೆನೋವು ಬರುತ್ತೆ 8 ವರ್ಷದ ಮಗುಗೆ ತಲೆನೋವು ಬರುತ್ತೆ ಹಾಸ್ಪಿಟಲ್ ಹೋಗಿ ಎಷ್ಟತ್ತಿ ಸರ್ ಹಾಸ್ಪಿಟಲ್ ಹೋಗಿ ಹೋಗಿ ಬರ್ತಾ ಇದೀವಿ ನಾವು ಬಡವರು ಬಡವರು ನಾವು ಇಲ್ಲಿ ಬದುಕಬೇಕು ಅಂತ ಬಂದವ್ರನ್ನ ಇಲ್ಲಿ ಸಾಯಿಸಕಂತ ನೋಡಿದ್ರೆ ಹೆಂಗ್ ಸರ್ ಬದುಕಕ್ಕಾಗುತ್ತೆ ಎಲ್ಲ ಮಕ್ಕಳು ಮರಿಯಲ್ಲ ಈ ಲೈನ್ ಅಲ್ಲಿ ಇರೋರೆಲ್ಲ ಹಾಸ್ಪಿಟಲ್ ಹೋಗಿದ್ದಾರೆ ಸರ್ ನಂದ್ 8 ಕೋಳಿ ಸತ್ತೋಗಿದೆ ಸರ್ ಗೇಟ್ ಹತ್ರನೇ ಎತ್ಕೊಂಡೋಗ್ ಬಿಸಾಕಿದೀನಿ ಸರ್ ನೋಡ್ರು ಅಂತ ಆದ್ರೂ ತಲೆ ಕೆಡ್ಸ್ಕೊತಾ ಇಲ್ಲ ಬರ್ತಾರೆ ನೋಡ್ತಾರೆ ಹೋಯ್ತಾರೆ ಬರ್ತಾರೆ ನೋಡ್ತಾರೆ ಹೋಯ್ತಾರೆ ಯಾರು ಬಂದ್ರು ಇದೆ ನಿಲ್ಸಿದೀವಿ ನಿಲ್ಸಿದೀವಿ ಅಂತಾರೆ ಯಾರು ನಿಲ್ಸಿಲ್ಲ ಏನು ಮಾಡಿಲ್ಲ ಅದೇ ವಾಸನೆ ಇದೆ ಅದೇ ನೊಣಾನು ಇದೆ ಸರ್ ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ ಮನೆ ಮಂದಿಯೆಲ್ಲ ಪ್ರತಿದಿನ ಜೀನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ ಸುಬ್ರಾಯನ್ ಪಾಳ್ಯ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಇಲ್ಲಿನ ಕ್ಷೇತ್ರ ಜನರನ್ನ ನಾವು ಮಾತಾಡಿಸ್ತಾ ಇದೀವಿ ಬನ್ನಿ ಮಾತಾಡ್ಸೋಣ ಅಮ್ಮ ನಮಸ್ತೆ ನಿಮ್ಮ ಹೆಸರು ನಾಗರತ್ನಮ್ಮ ಸರ್ ನಿಲ್ಲಿ ಮಕ್ಕಳು ಮರಿ ಎಲ್ಲವೇ ದನ ಕುರಿ ಎಲ್ಲ ಅವೇ ಮಕ್ಕ ಮನೆಗೆ ಒಳಗಡೆ ನುಗ್ಗಕ್ಕಾಗಲ್ಲ ಬಾಕ್ಲೆಲ್ಲ ಮೆತ್ಕೊತವ ಹಂಗೆ ಒಳಗಡೆ ತೂರುಗುದ್ರೆ ಹಂಗೆ ಮಕ್ಕ ಮೆತ್ಕೊತ ನೋಡ್ರಿ ಇಲ್ಲಿ ಇದು ಕಾಣ್ತಾ ಐತೆ ನೋಡ್ರಿ ನಾವ್ ಹೆಂಗ್ ಬದುಕೋದ್ ಬಾಳದಿಲ್ಲಿ ಈ ಗೊಬ್ಬರ ನಮ್ಗೆ ಬೇಡ ಅಂತ ಯಾವತ್ತ ಹೇಳಿಲ್ವಾ ನೋಣನೇ ಜಾಸ್ತಿ ಆಗಿರೋದು ಇಲ್ಲಿ ಗೊಬ್ಬರದಿಂದ ಕಸ ಗೊಬ್ಬರದಿಂದ ಇದ್ರ ಬಗ್ಗೆ ಹೇಳಿದಾರೆ ಯಾರಿಗಾದ್ರೂ ಅಧಿಕಾರಿಗಳಿಗೆ ಹೇಳಿದ್ವಲ್ಲ ಎಲ್ಲರಿಗೂ ಹೇಳಿದ್ವಿ ಯಾರು ಕೇಳ್ತಾ ಇಲ್ಲ ಸುಮ್ಮನೆ ಬತ್ತರೆ ನೋಡ್ಕೊಂತಾರೆ ಬೈತಾ ಇರ್ತಾರೆ ಅಷ್ಟೇ ಅವ್ರು ಮಾಡೋ ಕೆಲಸ ನಾವೆಲ್ಲ ಸುಮ್ಮನೆ ಬಾಯಿಗಳನ್ನ ನೋವು ಮಾಡ್ಕೊಂಡು ನಾವು ಸುಮ್ಮನೆ ಮಾತು ಮಾತಾಡ್ಬಿಟ್ಟು ಫೋಟೋ ಹೊಡ್ಸ್ಕೊಂಡು ಹೋಗೋದು ಅಷ್ಟೇ ಅವ್ರು ಏನ್ ಕರ್ತವ್ಯ ಮಾಡ್ತಾ ಇಲ್ಲ ನಮ್ಗೆ ಇಲ್ಲಾಂದ್ರೆ ಮನೆ ಜಾಗಲ್ಲ ಅವರೇ ತಗೊಂಡ್ಬಿಡ್ಲಿ ನಮ್ ಕಡೆ ಬೇರೆ ಕಡೆ ಮನೆ ಕಟ್ಬಿಡ್ಸ್ಬಿಟ್ಬಿಡ್ಲಿ ಅಷ್ಟೇ ಇವಾಗ ಇದ್ರ ಬಗ್ಗೆ ಇವಾಗ ಯಾವಾಗಿಂದ ಇದು ಶುರು ಆಯ್ತು ಇವಾಗ ನಿಲ್ಸಿ ಅವಾಗಲೇ ಒಂದು 3 ತಿಂಗಳಿಂದ ಜಾಸ್ತಿ ಆಗದೆ ಈಗ ನಿಲ್ಸಿದೀವಿ ನಾವು ಇಲ್ಲ ಏನು ಕಸವಿಲ್ಲ ಸರ್ ಏನು ನಿಲ್ಸಿಲ್ಲ ನಿಲ್ಸೇ ಇಲ್ಲ ಗೊಬ್ಬರ ಬರ್ತಾ ಇಲ್ಲ ಅಂದ್ರೆ ಕಾಣ್ತಾ ಕಾಣ್ತಾ ಕಲಾಕ್ತಾರಲ್ಲ ಅವಾಗ ವಾಸನೆ ಬರ್ತದೆ ಅಲ್ಲಿ ಮೂಲಲ್ಲಿ ನಿಂತ್ಕೊಂಡು ನೋಡ್ರಿ ವಾಸನೆ ಬರ್ತದೆ ಈ ಕಡೆ ಎಲ್ಲ ನಾವೆಲ್ಲ ಹೋಗಿ ಜಗಳ ಮಾಡಿದ್ದಕ್ಕೆ ಈ ಕಡೆ ಗಾಡಿಗಳು ಬರಲ್ಲ ಬರಲ್ಲ ಅಂತಾರೆ ನೈಟ್ ನೈಟ್ ಕಳಿಸ್ತಾವ್ರೆ ಇವಾಗ ಅಧಿಕಾರಿಗಳು ಮುಖಂಡರು ಶಾಸಕರಿಗೆ ಏನಾದ್ರು ಗಮನಕ್ಕೆ ತಂದ್ರ ಇದನ್ನ ಎಲ್ಲರಿಗೂ ಕೊಟ್ಟಿದ್ವಿ ಸರ್ ಯಾರಮ್ಮ ಎಂಎಲ್ಎ ಇಲ್ಲಿ ಇಲ್ಲಿ ಎಂಎಲ್ಎ ಯಾರನ್ನ ನಮ್ಗೆ ಗೊತ್ತಿಲ್ಲ ಸರ್ ಅವ್ರಿಗೆ ಗೊತ್ತಿರ್ಬೋದು ಊರಲ್ಲಿ ಇರೋರ್ಗೆ ನಾವು ಇಲ್ಲೇ ಹೋಟೆಲ್ ಇರೋರು ಹೋಟೆಲ್ ಇರೋರ್ಗು ಎಂಎಲ್ಎ ಸೋಮಶೇಖರ ಅಲ್ವಾ ನಮ್ಮ ಇಲ್ಲಿ ಎಲ್ಲರಿಗೂ ಸೋಮಶೇಖರೇನೆ ಅಯ್ಯಪ್ಪನ್ ಗೊತ್ತಿರ್ಬೇಕಲ್ಲ ಹಂಗ ನೀವ್ ಹೋಗಿ ಹೇಳಿದೀರಾ ಎಲ್ಲರಿಗೂ ಹೇಳಿದ್ವಲ್ಲ ಇನ್ನೇ ನಂಬರ್ ಗಳಾಗವ್ರಲ್ಲ ಅವ್ರ ಹೋಗಿ ಹೇಳವ್ರಲ್ಲ ಏನಂತಾರೆ ಕೇಳಿದ್ರೆ ನಿಲ್ಸ್ತೀವಿ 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 ಅಂತವ್ರೆ ನಿಲ್ಸಲೇ ಇಲ್ಲ ಏನ್ ಸಮಸ್ಯೆ ಆಗ್ತೈತಿ ಇವಾಗ ನಮ್ಗೆ ಗೊಬ್ಬರದಿಂದ ನೋಣ ಜಾಸ್ತಿ ವಾಸನೆ ಅಷ್ಟು ನೋಡು ಕಿವಿಗೆ ಹಂಗೆ ನಮ್ಮ ಮಾತಾಡ್ತಾ ಇದ್ವಿ ಕಿವಿಗೆ ಮಗ್ ಬತ್ತೇವೆ ಬಾಯಿಗೆ ಬತ್ತೇವೆ ಏನಪ್ಪ ಮಾಡೋದ್ ನಾವು ಚಿಕ್ಕ ಮಕ್ಳೆಲ್ಲ ನೋಡು ಎಳೆ ಮಗ ಇಲ್ಲೇ ಐತಲ್ಲ ತುಂಬಾ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ ಮರಿಗಳಿಗೆ ದನ ಕುರಿ ಎಲ್ಲ ಮಡಿಕೊಂಡಿದ್ವಿ ಅವಕ್ಕೆಲ್ಲ ಕಾಯಿಲೆಗಳೇ ಈಗ ಇನ್ನೇನು 2 ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಐತೆ ಸೋ ಬತ್ತೀವಿ ವೋಟ್ ಹಾಕ್ಬಿಟ್ಟು ಅವ್ರಿಗೆ ಗೆದ್ದಿಸ್ಬಿಟ್ಟು ನಾ ಮೂರ್ ನಾಮ ಇಕ್ಕೊಂಡು ಹೋಯ್ತಿವೆ ಈಗ ಎರಡ್ ಮೂರ್ ತಿಂಗಳಾಯ್ತು ಇಲ್ಲ ನಿಲ್ಸೇ ಇಲ್ಲ ಸರ್ ನಿಲ್ಸಲೇ ಇಲ್ಲ
ಇನ್ನು ಈಗ ಸೋಮಶೇಖರ್ ಅವರು ಇವಾಗ ಎಂಎಲ್ಎ ಅವರ ಜೊತೆ ಇವಾಗ ಅಪೋಸಿಟ್ ಆಗಿ ಜೆಡಿಎಸ್ ನಿಂತ ಜವರೇಗೌಡರು ನಿಂತವ್ರೆ ಅವರು ಮೂರು ಸಾರಿ ಅವರು ಯಾರನ್ನ ನಿಂತ್ಕೊಳ್ಳಿ ಸರ್ ನಮಗೂ ಗೊಬ್ಬರ ನಿಲ್ಲಿಸ್ಬಿಡ್ಬೇಕು ಯಾರು ನಿಲ್ಲಿಸ್ತಾರ ಹಾಗಾದ್ರೆ ಯಾರು ಬಂದ್ರೆ ಯಾರನ್ನ ನಿಲ್ಲಿಸಿ ಬೋಟ್ ಗೀಟ ಹಾಕಲ್ಲ ನಾವು ಗೊಬ್ಬರ ನಿಲ್ಲಿಸ ಮೇಲೆ ಯಾರು ನಿಂತ್ಕೊಂತಾರ ಅವ್ರಿಗೆ ಹಾಕ್ತಿವಿ ಹಾಕ್ತೀರಾ ನೀವು ಯಾರು ನಿಮ್ಗೆ ಕೆಲಸ ಮಾಡ್ಕೊಡ್ತಾರ ಅವ್ರಿಗೆ ಇಲ್ಲಂದ್ರೆ ಆಗಲ್ಲ ಅಷ್ಟೇ ಈಗ ಗೆದ್ದಿರೋರ್ಗೆ ಹೇಳಿದಿರ ಏನೋ ಪ್ರಯೋಜನ ಆಗಿದೆಯಾ ಏನಾಗಿಲ್ಲ ಸರ್ ಇನ್ನು ಓಟ್ ಕೇಳಕ್ಕೆ ಈಗ ಬರ್ತಾರಲ್ಲ ಇನ್ನೇನು ಆಗ ನಾನು ಹೇಳ್ತೀನಿ ಏನಕ್ಕೆ ಬಂದ್ರಪ್ಪ ಇಲ್ಲಿ ಚೆನ್ನಾಗಿ ಮಡಗಿದ್ರ ಮಕ್ಕಳು ಮರಿಗಳು ದನ ಕುರಿ ಎಲ್ಲ ಮಡಿಕೊಂಡಿದ್ವಲ್ಲ ಅವಳು ಕೋಳಿ ನೋಡು ಎರಡು ಕೋಳಿ ಎರಡು ಇದು ಇವರು ಎರಡು ಕೋಳಿ ಸತ್ತೈತು ನೆನ್ನೆ ಇವರು ಕೇಳು ನನ್ನ ತಿಂದೆ ನಮಸ್ಕಾರ ನನ್ನ ಹೆಸರು ವಾಣಿ ಅಂತ ನಾವು ಸಿಟಿನಲ್ಲಿ ಇದ್ವಿ ಸಿಟಿನಲ್ಲಿ ಬಾಡಿಗೆ ಎಲ್ಲ ಕಟ್ಟಕ್ಕಾಗಲ್ಲ ಅಂತ ಇಲ್ಲಿ ಬಂದು ಮನೆ ತಗೊಂಡ್ವಿ ಸರ್ ಮನೆ ಕಟ್ತಾ ಇದ್ದೀವಿ ಇಲ್ಲಿ ಈ ತರ ಪ್ರಾಬ್ಲಮ್ ಇದೆ ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ಮೂಗಲ್ಲಿ ರಕ್ತ ಬರುತ್ತೆ ಸರ್ ತಲೆನೋವು ಬರುತ್ತೆ 8 ವರ್ಷದ ಮಗುಗೆ ತಲೆನೋವು ಬರುತ್ತೆ ಹಾಸ್ಪಿಟಲ್ಗೆ ಹೋಗಿ ಎಷ್ಟೊತ್ತಿ ಸರ್ ಹಾಸ್ಪಿಟಲ್ಗೆ ಹೋಗಿ ಹೋಗಿ ಬರ್ತಾ ಇದ್ದೀವಿ ನಾವು ಬಡವರು ಬಡವ್ರು ನಾವು ಇಲ್ಲಿ ಬದುಕಬೇಕು ಅಂತ ಬಂದವ್ರನ್ನ ಇಲ್ಲಿ ಸಾಯಿಸಕ್ಕಂತ ನೋಡಿದ್ರೆ ಹೆಂಗೆ ಸರ್ ಬದುಕಕ್ಕಾಗುತ್ತೆ ಎಲ್ಲ ಮಕ್ಕಳು ಮರಿಯೆಲ್ಲ ಈ ಲೈನಲ್ಲಿ ಇರೋರೆಲ್ಲ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಸರ್ ನಂದು 8 ಕೋಳಿ ಸತ್ತೋಗಿದೆ ಸರ್ ಗೇಟ್ ಹತ್ರನೇ ಎತ್ಕೊಂಡೋಗಿ ಬಿಸಾಕಿದ್ದೀನಿ ಸರ್ ನೋಡ್ರು ಅಂತ ಆದರೂ ತಲೆ ಕೆಡಿಸ್ಕೊತಾ ಇಲ್ಲ ಬರ್ತಾರೆ ನೋಡ್ತಾರೆ ಹೋಯ್ತಾರೆ ಬರ್ತಾರೆ ನೋಡ್ತಾರೆ ಹೋಯ್ತಾರೆ ಯಾರು ಬಂದರೂ ಇದೆ ನಿಲ್ಲಿಸಿದೀವಿ ನಿಲ್ಲಿಸಿದೀವಿ ಅಂತಾರೆ ಯಾರು ನಿಲ್ಲಿಸಿಲ್ಲ ಏನು ಮಾಡಿಲ್ಲ ಅದೇ ವಾಸನೆ ಇದೆ ಅದೇ ನೊಣನೂ ಇದೆ ಸರ್ ಅನ್ನದಲ್ಲಿ ಕೂತ್ಕೊಳ್ಳುತ್ತೆ ಟೀ ಕುಡಿಯಕ್ಕೆ ಹೋದ್ರೆ ಟೀನಲ್ಲಿ ಬೀಳುತ್ತೆ ಒಳಗಡೆ ಎಷ್ಟಂತ ಓಡಿಸ್ತೀರಾ ಸರ್ ಓಡಿಸಿ ಓಡಿಸಿ ಬಾಕ್ಲ ಹಾಕಿದ್ರು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ ಅದು ನಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ ಯಾರೋ ಅಲ್ಲಿ ಸ್ಟ್ರೈಕ್ ಮಾಡಿದ್ವಿ ಎಲ್ಲ ಮಾಡಿದ್ವಿ ಎಲ್ಲ ಊಟ ತಿಂಡಿ ಎಲ್ಲ ಬಿಟ್ಟು ಅಲ್ಲಿ ಕೂತ್ಕೊಂಡು 3 ದಿನ ಸ್ಟ್ರೈಕ್ ಮಾಡಿದ್ವಿ ಆವಾಗೂ ಯಾರೂ ಬಂದಿಲ್ಲ ಸರ್ ಬಂದು ಅಲ್ಲಿ ಜಾಸ್ತಿ ಏನಾದರೂ ಮಾತಾಡಕ್ಕೆ ಹೋದ್ರೆ ಲಾಠಿ ತಗೊಂಡ್ಬರ್ತೀವಿ ಪೊಲೀಸ್ ಕೈಯಲ್ಲಿ ಓಡಿಸ್ತೀವಿ ಅಂತಾರೆ ಪೊಲೀಸರು ಕರ್ಕೊಂಡ್ಬಂದ್ಬಿಟ್ಟು ಅವ್ರಿಗೆ ಎದುರುಗೊಂಡ್ಬಿಟ್ಟು ನಾವು ಓಡಾಕ್ಬಿಡ್ಬೇಕಾ ಪೊಲೀಸರು ಮಾತ್ರ ಕೋಲ್ ತೋರಿಸ್ಬಿಟ್ರೆ ಭಯ ಬಿಡ್ತಾರೆ ಅಂತ ನಾವು ಭಯಗೆ ಬೀಳಲ್ಲ ಅಲ್ಲ ಲಾರಿ ಬರ್ಬೇಕಾದ್ರೆ ಹಿಂದೆ ಒಂದು ಪೊಲೀಸ್ ಜೀಪು ಮುಂದೆ ಒಂದು ಪೊಲೀಸ್ ಜೀಪು ಈ ಕಸಿಕ್ ಇಷ್ಟು ಬೆಂಬಲ ಕೊಡ್ತಿದ್ದೀರಲ್ಲ ಇಲ್ಲಿ ಮನುಷ್ಯರು ಇದ್ದಾರಾ ಇಲ್ವಾ ಅನ್ನೋದು ಗೊತ್ತಾ ಗೌರ್ಮೆಂಟ್ಗೆ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಾನೆ ಗೊತ್ತಿಲ್ಲ ಸರ್ ಇಲ್ಲಿ ಈ ಊರು ಇದೆಯಾ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಇಲ್ಲಿ ಒಂದು ಬಸ್ ಇಲ್ಲ ಒಂದು ಹಾಸ್ಪಿಟ್ಲ್ ಇಲ್ಲ ಒಂದು ಏನೂ ಇಲ್ಲ ಸರ್ ಒಂದು ರೋಡ್ ಇಲ್ಲಿ ಹಿಂಗೆ ಹೋಗಿ ಸರ್ ನೀವು ಹಿಂಗೆ ಹೋಗೋವಾಗ ಆ ರೋಡ್ನ ಸ್ವಲ್ಪ ನೋಡ್ಕೊಂಬನ್ನಿ ಸರ್ ಆ ಕಸಕ್ಕೆ ಹಿಂದೆ ಒಂದು ಲಾರಿ ಮುಂದೆ ಒಂದು ಜೀಪು ಸೆಂಟ್ರಲ್ಲಿ ಲಾರಿ ಅದಕ್ಕೆ ಅಷ್ಟು ಪೊಟ್ಯಾಷಿಯಂ ಕೊಡ್ತೀರಲ್ಲ ಮನುಷ್ಯರಿಗಿಲ್ವಾ ಬೆಲೆ ಮನುಷ್ಯರಿಗಿಲ್ವಾ ಸರ್ ಬೆಲೆ ಈ ಕಸಕ್ಕಿರೋ ಬೆಲೆ ಮನುಷ್ಯರಿಗಿಲ್ವಾ ಏನ್ ಮಾಡ್ತಾ ಇದೆ ಸರ್ ಸರ್ಕಾರ ನಿಮ್ಮ ಏರಿಯಾ ಸಮಸ್ಯೆಗಳನ್ನ ಮುಖಂಡರಿಗೆ ಅಧಿಕಾರಿಗಳಿಗೆ ತಿಳಿಸಿದ್ರಿ ಅದ ಅವ್ರು ಯಾರು ಆಕ್ಷನ್ ತಗೊಂಡಿದ್ರು ಎಂಎಲ್ಎ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗಿತ್ತು ಮಾಡಿದ್ರ ಇಲ್ಲ ಸರ್ ಇವ್ರ ಮಕ್ಕಳು ಎಲ್ಲ ಮಾಡಿದ್ದಾರೆ ಸರ್ ಎಲ್ಲ ಮಾಡಿ ಎಲ್ಲ ನೋಡಿ ನಾವು ಅಲ್ಲಿ ಫಾರಂ ತಗೊಂಡ್ ಬಂದಿ ಆಮೇಲೆ ಅಲ್ಲಿ ಸ್ಟ್ರೈಕ್ ಮಾಡಿದ್ದು ಲಾಠಿ ತಗೊಂಡ್ ಹೊಡೀರಿ ಹೆಚ್ಚಾಗಿ ಮಾತಾ ಸೋಮಶೇಖರ್ ಹೆಚ್ಚಾಗಿ ಏನಾರು ಮಾತಾಡಿದ್ರೆ ಲಾಠಿ ತಗೊಂಡು ಹೊಡೆದು ಸ್ಟೇಷನ್ ಒಳಗಡೆ ಕೂಡಾಕ್ರಿ ಒಂದು 15 ದಿನ ಬುದ್ಧಿ ಬರ್ತದೆ ಅಂತ ಹೇಳವ ನಮ್ಗೆ ನಮ್ಗೆ ಊಟ ಹಾಕ್ಲಿ ನಾವು ಅಲ್ಲೇ ಇರ್ತೀವಿ ಅವನ್ ಬಂದು ಇಲ್ಲಿ ಇರ್ಲಿ ಅಷ್ಟೇ ಒಂದೇ ಒಂದ್ ದಿನ ಬಂದಿ ಅವ್ರು ಇಲ್ಲಿ ಸಂಸಾರ ಮಾಡ್ಬಿಟ್ಟು ಹೋಗ್ಬಿಡ್ಲಿ ಸರ್ ನಾವು ಇಲ್ಲಿ ಇರೋದೇ ಇಲ್ಲ ಸರ್ ನಾವೆಲ್ಲ ಬಿಟ್ಕೊಟ್ಟು ಹೊಂಟೋತೀವಿ ಎಲೆಕ್ಷನ್ ಬರ್ತಾ ಇದೆ ಇನ್ನು ಎಲ್ಲರೂ ಶಾಸಕರು ಮನೆ ಬಾಗ್ಲಿಗೆ ಬಂದು ಓಟ್ ಕೇಳುತ್ತಾರೆ ಕೇಳಲಿ ಸರ್ ಕೇಳಲಿ ಆವಾಗ ಮಾತಾಡ್ತೀವಿ ನಾವು ಕೇಳಲಿ ಬಂದ್ ಕೇಳಲಿ ಯಾರು ಬಂದ್ ಕೇಳ್ತಾರೋ ಕೇಳಲಿ ಮಾತಾಡ್ತೀವಿ ಆವಾಗ ಮಾತಾಡ್ತೀವಿ ಸರ್ ಇಲ್ಲಿ ಅಂತ ಒಂದು 200-300 ಮನೆ ಇದೆ 200 ಸೀಟ್ 200 ಓಟ್ ಬಿದ್ರುನು ಅವ್ರಿಗೆ ಏನ್ ಇಲ್ಲ ಅಂದಾಗ ಗೊತ್ತಾಗುತ್ತೆ 200 ಓಟು ಇಲ್ಲ ಅಂದಾಗ ಅವ್ರಿಗೆ ನಾವ್ ಯಾರು ಅನ್ನೋದು ಗೊತ್ತಾಗುತ್ತೆ ಅಲ್ಲ ನಮ್ ಕ್ಷೇತ್ರದಲ್ಲಿ ಏನ್ ಸಮಸ್ಯೆನೇ ಇಲ್ಲ ಜನ ಎಲ್ಲ ಖುಷಿಯಾಗವ್ರೆ ಅಂತಾರೆ ಸರ್ ಹೇಳ್ತಾರೆ ಸರ್ ಒಳಗೊಳಗೆ ಲಂಚ್ ಆಗ್ಲಿಸ್ಕೊಂಡು ತಿಂದ್ಬಿಟ್ಟು ಅವ್ರವ್ರ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೆ ಸರ್ ನಾವ್ ಇಲ್ಲಿ ಕಷ್ಟ ಪಡ್ತಾ ಇದೀವಿ ನಮ್ ಕಷ್ಟ ನಮ್ ಗೋಳು ಯಾರಿಗೂ ಗೊತ್ತಾಗ್ತಾ ಇಲ್ಲ ನಾವು ಹೇಳಿ ಹೇಳಿ ಸಾಕಾಯ್ತು ನಾವು ನೋಡಿ ನೋಡಿ ಸಾಕಾಯ್ತು ಕಲ್ಲು ಎಸ್ತಾಯ್ತು ನಾವು ಎಲ್ಲ ಮಾಡಾಯ್ತು ನಾವು ಕಲ್ಲು ಎಸ್ತಿದೀವಿ ಇರಕ್ ಆಗಲ್ಲ ಸರ್ ಇಲ್ಲಿ ಮನುಷ್ಯ ಆದವನ್ ಇರಕ್ ಆಗಲ್ಲ ನಮ್ ಮೃಗಗಳು ಅದಕ್ಕೆ ನಾವ್ ಇಲ್ಲಿ ಇದ್ದೀವಿ ನಾವು ಹಸು ಮೇಕೆ ಐತರ ನಾವು ನೆನ್ಸ್ಕೊಂಡಿದ್ದೀವಿ ನಾವು ನಮ್ ಜೀವನ ಇಷ್ಟೇ ನಾವು ಹಿಂಗೆ ಅಂತ ಹೋಗಿ ಗೇಟ್ ಹತ್ಬಿಟ್ಟು ಸೂಪರ್ ಎದುರ್ಗುನು ಹೊಡ್ತಿದ್ದೀನಿ ನಾನು ಎಲ್ಲ ಬರ್ತಾರೆ ಸರ್ ಅವ್ರು ಇಲ್ಲಿ ಬಂದ್ ನೋಡ್ರಿ ಬಂದ್ರ ನೊಣಗಳು ಬಂದ್ ನೋಡ್ರಿ ಅಂದ್ರೆ ಪೊಲೀಸ್ ನ ಕರ್ಕೊಂಡೆ ಜೊತೆಲಿ ಬರೋದು ಪೊಲೀಸ್ ಏನ್ ಮಾಡಕ್ ಆಗಲ್ಲ ನಾವ್ ಅಧಿಕಾರ ನಿಂತ್ಕೋಬೇಕು ಅವನಂತ ನಂಬರ್ ಆಗಿ ಓಟ್ಗೆ ನಿಂತ್ಕೊಂಡಿರೋನು
ಹಾಗಾದ್ರೆ ಇವಾಗ ಯಾರು ಬಂದ್ರೆ ಈ ಸಮಸ್ಯೆ ಎಲ್ಲ ಸರಿ ಹೋಗುತ್ತೆ ನಿಮ್ಗೆ ಯಾರು ಸ್ಪಂದನೆ ಮಾಡ್ತಾರೆ ಅಂತ ಅನ್ಸುತ್ತೆ ನಮ್ಗೆ ಗೊತ್ತಿಲ್ಲ ಸರ್ ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್ ಏನು ಮಾಡಬೇಕಂತ ನಮ್ಗೆ ಗೊತ್ತಿಲ್ಲ ನಾವು ಸಾಯ್ತಾ ಇದ್ದೀವಿ ಅದು ಏನೇನೋ ಮಾಡ್ತಾ ಇದ್ದೀವಿ ಆದರೂ ಅಲ್ಲ ಈ ಸಮಸ್ಯೆಗೆಲ್ಲ ಪರಿಹಾರ ಎಲೆಕ್ಷನ್ ಒಂದು ನಿಮ್ಮ ನಾಯಕರು ಸರಿಯಾಗಬೇಕು ಈಗ ಎಲೆಕ್ಷನ್ ಬರ್ತಾ ಇದೆ ಸೋಮಶೇಖರ್ ಅವರು ನಿಂತಿದ್ದಾರೆ ಬಿಜೆಪಿಯಿಂದ ಜೆಡಿಎಸ್ ನಿಂದ ಜವರಾಯಗೌಡ ನಿಂತವರೆ ಸೊ ಅವರಿಬ್ಬರು ಹೆಸರು ಕೇಳಿ ಬರ್ತಾ ಇದೆ ಸೊ ಯಾರು ಗೆದ್ರೆ ನಿಮ್ಗೆ ಆಗುತ್ತೆ ಕೆಲಸಗಳು ಅಂತ ಸರ್ ನಮಗೆ ಯಾರು ಗೆಲ್ಲೋದು ನಮಗೆ ಮುಖ್ಯ ಅಲ್ಲ ಸರ್ ನಮ್ಮ ಸಮಸ್ಯೆ ಪ್ರಾಬ್ಲಮ್ ಆದ್ರೆ ಯಾರು ನಮಗೆ ಹೆಲ್ಪ್ ಮಾಡ್ತಾರೋ ಅವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ ಈಗ ಎಲ್ಲರೂ ಹೇಳ್ತಾರಲ್ಲ ಬಂದವರೆಲ್ಲ ಹೇಳ್ತಾರೆ ನಾವು ಆಶ್ವಾಸನೆ ಕೊಡ್ತೀವಿ ನಾವು ಮಾಡ್ಕೊಡ್ತೀವಿ ಅಂತ ಕರ್ಸಿ ಸರ್ ಕರ್ಸಿ ಸರ್ ಮಾತಾಡೋಣ ನಮ್ಮ ಮುಂದೆ ಕರ್ಸಿ ಸರ್ ನಮ್ಮ ಮುಂದೆ ಕರ್ಸಿ ನಾವೇ ಮಾತಾಡ್ತೀವಿ ಸರ್ ನಮಗೇನು ಭಯ ಇಲ್ಲ ಯಾರನ್ನೂ ನಾವು ತಿನ್ನಕ್ಕೆ ಹೋಗ್ತಾ ಇಲ್ಲ ನಮ್ದು ನಾವು ತಿಂತಾ ಇದ್ದೀವಿ ನಾವು ಅಷ್ಟಲ್ಲೂ ಕಷ್ಟ ಪಡ್ತಾ ಇದ್ದೀವಿ ಬರ್ಲಿ ಅವ್ರು ಯಾರು ಬರ್ತಾರೋ ಬರ್ಲಿ ಮಾತಾಡ್ತೀವಿ ಈಗ ಜವರಾಯಗೌಡರಿಗೆ ಈಗಾಗಲೇ ಹೇಳಿದ್ದಾರೆ ನಾವು ಕಸ ನಿಲ್ಲಿಸ್ತೀವಿ ಕಸ ಇದು ಮಾಡ್ತೀವಿ ನಮ್ಮನ್ನ ನಮಗೆ ವೋಟ್ ಮಾಡಿ ಅಂತ ಮೂರು ಸಾರಿ ಪಾಪ ಸೋತಿದಾರ ಆಲ್ರೆಡಿ ಮೂರು ಸಾರಿ ಸೋತಿದ್ದಾರೆ ಯಾಕ ನಿಮ್ಗೆ ಮಾತ್ರ ಸೋತಿದ್ವಿ ಅಂತ ನಿಮ್ಗೆ ಕಷ್ಟ ನಾವು ಇಲ್ಲ ಅನ್ಬೋಕ್ಸರ್ ಯಾರು ಕಷ್ಟ ನಮ್ಗೆ ತಾನೇ ಕಷ್ಟ ಅದು ತಿಳ್ಕೊಳ್ರಿ ಸೊ ಒಂದ್ ವೇಳೆ ಅವ್ರು ನಿಲ್ಲಿಸ್ತೀನಿ ಅಂದ್ರೆ ಅವ್ರನ್ನ ಗೆಲ್ಲಿಸ್ತೀರಾ ಅಷ್ಟು ಖಂಡಿತ ನಮ್ ಸಹಾಯ ಮಾಡ್ದವ್ರು ನಾವು ಅವ್ರನ್ನ ನಿಲ್ಲಿಸ್ತೀವಿ ಸರ್ ಸೋಮಶೇಖರ್ ಯಾರು ಮಾಡ್ತಾ ಇಲ್ಲ ಸರ್ ಯಾರು ನಮ್ಗೆ ಸಹಾಯ ಮಾಡಿಲ್ಲ ಇದುವರೆಗು ಯಾರು ಬಂದು ಏನಮ್ಮ ಹೆಂಗಿದೆ ಅಂತ ನೋಡಿಲ್ಲ ನಾವು ಆದಷ್ಟು ಮಾಡ್ಬಿಟ್ಟಿದೀವಿ ಸರ್ ಕರೋನಾ ಸಮಯದಲ್ಲಿ ಏನು ಬಿಸ್ನೆಸ್ ಇರಲಿಲ್ಲ ಆಚೆ ಎಲ್ಲ ಹೋಗಲಿಲ್ಲ ಇಲ್ಲಿ ಫಸ್ಟ್ ಬಸ್ಸೇ ಇಲ್ಲ ಅಂತೀರಾ ಸೊ ಆ ಸಮಯದಲ್ಲಿ ಬಂದಿದ್ರ ಶಾಸಕರು ಯಾರು ಬಂದಿಲ್ಲ ಸರ್ ಇಲ್ಲ ಸರ್ ಬಸ್ಸು ಇಲ್ಲಿಂದ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಸರ್ ಮೂರು ಕಿಲೋಮೀಟರ್ ನಡ್ಕೊ ಸರ್ ಎಂತೆಂತ ಊರುಗಳಲ್ಲೆಲ್ಲ ಬಸ್ ಇದೆ ಸರ್ ಒಂದು ಹಾಸ್ಪಿಟ್ಲ್ ಇಲ್ಲ ಅರ್ಜೆಂಟ್ಗೆ ನಾವು ಹೋಗೋಣ ಅಂದ್ರೆ ಒಂದು ಹಾಸ್ಪಿಟ್ಲ್ ಇಲ್ಲ ಒಂದು ಬಸ್ ಸ್ಟಾಪ್ ಇಲ್ಲ ರೋಡು ಸರಿ ಇಲ್ಲ ಸರ್ ಅಲ್ಲಿ ಬರೋಕ್ಕೂ ಭಯ ಲೈಟ್ಗಳು ಇಲ್ಲ ಸರ್ ಲೈಟ್ ಇಲ್ಲ ರೋಡಲ್ಲಿ ರೈಲ್ ಲೈಟು ಇಲ್ಲ ಏಳು ಗಂಟೆ ಮೇಲೆ ಬರಕ್ ಆರು ಗಂಟೆ ಮೇಲೆ ಬರೋಕ್ಕೆ ಆಗಲ್ಲ ಇಲ್ಲಿ ಲೇಡೀಸ್ ಯಾರು ಒಂಟಿಯಾಗಿ ಆ ಥರ ಬೆಂಗಳೂರಿನಲ್ಲಿ ಒಂಥರ ಇದೊಂಥರ ಕುಗ್ರಾಮ ಆಗೋಗ್ಬಿಟ್ಟಿದ್ಯಾ ಇಲ್ಲಿ ಯಾರಿಗೂ ಕಾಣಿಸ್ತಿಲ್ಲ ಸರ್ ಈ ಏರಿಯಾ ಇರೋದೇ ಯಾರಿಗೂ ಗೊತ್ತಿಲ್ಲ ಈ ಅದು ಗೊತ್ತಾಗಿದ್ರೆ ಈ ಥರ ಇರ್ತಾ ಇದ್ದಿಲ್ಲ ಇದು ಯಾರಿಗೂ ಗೊತ್ತಿಲ್ಲ ಬರ್ತಾರೆ ಓಟ್ ಹಾಕ್ತಾರೆ ನೂರೋ ಇನ್ನೂರೋ ಯಾರು ಕೊಟ್ಬಿಟ್ಟು ಓಟ್ ಹಾಕಿಸ್ಕೊಂಡು ಹೋಯ್ತಾರೆ ಅಷ್ಟೇ ಆಗಿನ ಟೈಮ್ಗೆ ತತ್ಕಾಲ ಇವಾಗ ಬಂತಾ ನಮ್ದು ಮುಗೀತಾ ಮುಗ್ದ ಬಿಸಾಕ್ರು ಅಂತ ಬಿಸಾಕ್ಬಿಟ್ಟಿದ್ದಾರೆ ಇಲ್ಲಿರೋದು ಗೌರ್ಮೆಂಟ್ಗೆ ಗೊತ್ತಿಲ್ಲ ನಾವಿರೋದೇ ಗೊತ್ತಿಲ್ಲ ಸರ್ಕಾರಕ್ಕೆ ಈ ಊರೇ ಗೊತ್ತಿಲ್ಲ ಸರ್ ನನಗೆ ಗೊತ್ತಿರೋ ಪ್ರಕಾರ ಸರ್ಕಾರಕ್ಕೆ ಈ ಊರಿರೋದೇ ಗೊತ್ತಿಲ್ಲ ಸರ್ಕಾರಕ್ಕೆ ಇರೋದೇ ಏರಿಯಾ ಗೊತ್ತಿಲ್ಲ ಅಂದ್ರೆ ವೋಟ್ ಹೆಂಗ ಹಾಕನ ಹಾಕ್ಬಾರ್ದು ಅಷ್ಟೇ ಒಂಥರ ಕಾಡ್ ತರ ಆಗ್ಬಿಟ್ಟಿದೆ ಕಾಡಲ್ಲಿ ಇರೋ ನಾಲ್ಕೈದು ಮನೆಗೂ ಬಸ್ ಹಾಕವ್ರೆ ಇಲ್ಲಿ ಇಲ್ಲಿ ಮುಂದೆ ಹೋಗ್ರಿ ಸರ್ ಎಷ್ಟೊಂದು ದೂರ ಐತೆ ಎಲ್ಲ ನೆಡ್ಕೊಂಡು ಹೋಗ್ಬೇಕು ನೆಡ್ಕೊಂಡು ಬರ್ಬೇಕು ಶಾಲೆ ಓದ ಹುಡುಗರು ಧೂಳಲ್ಲಿ ನೆಡ್ಕೊಂಡು ಬರ್ತಾ ಇದ್ರೆ ಅಯ್ಯೋ ಅನ್ನಿಸ್ತದೆ ಸರ್ ಈ ರೋಡಲ್ಲಿ ಒಂದ್ಸಲ ಹೋಗಿ ನೋಡಿ ಸರ್ ರೋಡು ಇಲ್ಲ ಏನು ಇಲ್ಲ ಹೋಗಿಬೇಕಾರೆ ನೋಡಿ ಸರ್ ಆ ರೋಡ್ ನೋಡಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಮೂಗಲ್ಲಿ ಬ್ಲಡ್ ಬರುತ್ತೆ ಸರ್ 8 ವರ್ಷದ ಮಕ್ಕಳಿಗೆಲ್ಲ ಮೂಗಲ್ಲಿ ಬ್ಲಡ್ ಬಂದ್ರೆ ಏನ್ ಸರ್ ಅದು